ಪ್ರೀತಿ ಅಂದರೆ ಏನು ಅಂತ ಕೇಳ್ತಾ ಇದ್ದೆ ನಾನು. ಇವತ್ತು ಪ್ರೀತಿ ಅಂದರೆ ನೀನು ಅಂತ ನಿನ್ನ ಕಡೆ ಕೈ ಮಾಡಿ ತೋರಿಸ್ತೇನೆ. ಒಂದೆರಡು ಸಲ ಬರಿಬೇಕಂತ ಕೂತಾಗ ಹೀಗೆ ಬರದೆ. ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಕೊನೆಯವರೆಗೂ ಕೇಳಿಸ್ಕೊ. ನೀನು ಮನೆಯ ಮೊದಲ ಹೆಣ್ಣು ಮಗು ಆಗಿ ಹುಟ್ಟಿದ ಮರುಕ್ಷಣವೇ ತ್ಯಾಗ ಮಾಡಲು ಅಳುತ್ತಾ ಬಂದೆಯ ಆ ದಿನ. ನಿನ್ನ ನಿರಾಳವಾದ ನಿಸ್ವಾರ್ಥ ಮನಸ್ಸಿನ ಗುಣಗಳನ್ನು ನೋಡಿ ದೇವರು ಕೂಡ ಅಳಿಸಿಬಿಟ್ಟನ ಆ ದಿನ. ನಿನ್ನ ಭುಜದ ಮೇಲೆ ಹೊತ್ತು ಮೆರೆದ ಆ ತಂದೆ ನಿನ್ನ ಪ್ರೀತಿ ಪ್ರೇಮದ ಭಾರ ಹೊರಲಾರದೆ ಬೈದು ಅಂದು ಆಡಿ ಅಳಿಸಿಬಿಟ್ಟನ ಆ ದಿನ. ಇನ್ನು ನಿನ್ನ ಹೆತ್ತ ಕರುಳು, ಹಾಲು ಉಣಿಸಿ ಬೆಳೆಸಿ ಮಡಿಲ ಮಗಳು ಕಣ್ಣಿಂದ ದೂರಾಗಿ ಇರುವಳು ಎಂದು ತನ್ನ ಕಾಳಜಿಯೆಲ್ಲ ಮರೆತು ಸ್ವಲ್ಪ ಗದರಿ ಅಳಿಸಿಬಿಟ್ಟಳ ಆ ದಿನ. ಅಜ್ಜಿ ತಾತ, ಮೊದಲ ಮೊಮ್ಮಗಳು, ನಮ್ಮ ಮನೆಯ ಮಹಾಲಕ್ಷ್ಮಿ ನೀನೆಂದು ಬಿಗಿದಪ್ಪಿದ ಆ ತೋಳ್ಗಳು ನಿನ್ನ ಪ್ರೀತಿಯ ತಿರಸ್ಕರಿಸಿ ಅವರ ಮಾತಿನಲ್ಲಿ ಬಂಧಿಸಿ ಅಳಿಸಿಬಿಟ್ಟರ ಆ ದಿನ. ನೀನು ಇಷ್ಟಪಟ್ಟಿದ್ದೆಲ್ಲ ತಂದುಕೊಟ್ಟ ಚಿಕ್ಕಪ್ಪ ಚಿಕ್ಕಮ್ಮ ನಿನ್ನ ಮೇಲಿರುವ ಪ್ರೀತಿಗೆ ಅವನು ಬೇಡ ಅಂದಾಗ ಆ ಮಾತಿಗೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟೆಯ ಆ ದಿನ. ನಿಜವಾದ ಪ್ರೀತಿ ಜಾತಿ ಧರ್ಮ ಅರಿಯದ ಈ ಸಮಾಜ ನಿನಗೆ ಕೊಡುವ ಅಪವಾದಕ್ಕೆ ಅತಿಯಾಗಿ ಹತ್ತುಬಿಟ್ಟೆಯ ಆ ದಿನ. ಇನ್ನು ನಾನು, ಅದೆಂಥ ಪ್ರೀತಿ ನನ್ನ ಮೇಲೆ. ನನಗಾಗಿ ನೀನು ಎಲ್ಲ ಸಂಬಂಧಗಳು ತೊರೆದು ಬರುವೆ ಎಂದಿದ್ದೆ. ದಿನವೆಲ್ಲ ನನಗಾಗಿ ಆ ದಿಂಬನ್ನು ತಪ್ಪಿ ಬಿಕ್ಕಿ ಬಿಕ್ಕಿ ಹತ್ತಿದ್ದೆ ನನ್ನ ನೆನಪಲ್ಲಿ. ಅದೆಂಥ ಪ್ರೀತಿ ನನ್ನ ಮೇಲೆ. ಅರಿಯದೆ ಆದ ಈ ಪ್ರೀತಿಗೆ ಭಾವನೆಗಳ ಬಂಧನದಲ್ಲಿ ಜೊತೆಯಾದೆವು. ಕನಸಿನ ಕೋಟೆಗಳು ಕಟ್ಟಿದೆವು. ಎಲ್ಲರನ್ನು ಒಪ್ಪಿಸಲು ಮರು ಪ್ರಯತ್ನಪಟ್ಟೆವು. ನಿನಗಾಗುವ ನೋವಿನಲ್ಲಿ ಜೊತೆಯಾಗದೆ, ಕಣ್ಣೀರೊರಿಸದೆ, ಕೈ ಹಿಡಿಯದೆ, ಕೋಪ ತಾಪದಲ್ಲಿ ನಾನು ಅಳಿಸಿಬಿಟ್ಟೆ ಆ ದಿನ. ಅದೆಂಥ ಪ್ರೀತಿ ನನ್ನ ಮೇಲೆ. ಅರಿಯದೆ ಆದ ಈ ನಿಜವಾದ ಪ್ರೀತಿಗೆ ಹೆತ್ತವರ ತೊರೆಯದಿರು. ಕಾಮ ಕ್ರೋಧ ಲೋಭ ಮೋಹ ಮದ ಮಸ್ತರವಿಲ್ಲದ ಆ ನಿನ್ನ ಪ್ರೀತಿಗೆ ಏನೆಂದು ಹೆಸರಿಡಲಿ ಗೆಳತಿ. ಇಷ್ಟು ಹೇಳಬಲ್ಲೆ, ನಿನ್ನ ಕನಸೆಲ್ಲ ನನಸಾಗಲಿ. ನೀ ಕಾಲಿಡುವ ಹೊಸ್ತಿಲು ಮುಪ್ಪಾಗದಿರಲಿ. ಆ ಮನೆ ನಗುವಿನ ಸ್ವರ್ಗವಾಗಲಿ. ಆಸೆ ಇರುವುದು ಆ ಮನೆ ನನ್ನದಾಗಲಿ ಎಂದು. ನಿನ್ನ ಪಡೆಯುವ ಭಾಗ್ಯ ನನ್ನದಾಗಲಿ. ಆಗದಿದ್ದರೂ ನನ್ನ ನಗುವೆಲ್ಲ ನಿನಗೇ ಇರಲಿ. ಇನ್ನೂ ಏನು ಹೇಳಲಿ ಗೆಳತಿ. ನಿನ್ನ ನಿಷ್ಕಲ್ಮಶ ಮುಗ್ಧ ಮನಸ್ಸನ್ನು ಅಳಿಸಿದ್ದಕ್ಕೆ ನಮ್ಮೆಲ್ಲರ ಮೇಲೆ ಕ್ಷಮೆ ಇರಲಿ. ಕ್ಷಮಿಸುವ ತಾಯಿ ಗುಣ ನಿನ್ನದು, ತಿದ್ದುವ ಗುರುವಿನ ಗುಣ ನಿನ್ನದು. ಕತ್ತಲಲ್ಲಿ ದಾರಿ ತೋರುವ ದೀಪದ ಬೆಳಕಿನ ಗುಣ ನಿನ್ನದು. ತಪ್ಪನ್ನು ನೋಡಿದಾಗ ತಂದೆಯಂತೆ ಗದರಿ ಸರಿಪಡಿಸುವ ಗುಣ ನಿನ್ನದು. ನಿಮ್ಮ ಮನೆಯವರಿಗೆ ಮಗಳಾದೆ. ನನ್ನ ಪ್ರೀತಿಸಿ ಪ್ರೀತಿಯ ಅರ್ಥ ತಿಳಿಸಿ ಸಂಬಂಧದ ಬೆಲೆ ಕಲಿಸಿ ಎರಡನೇ ತಾಯಿಯಾದವಳು ನೀನು. ಅದು ಹೇಗೆ ಮರೆಯಲಿ ಕಲಿಯುಗದ ನನ್ನ ರಾಧೆಯ ಪ್ರೀತಿಯನ್ನು. ಕಾಯುವೆ ನಿನಗಾಗಿ, ನಿಮ್ಮ ಮನೆಯವರ ಒಪ್ಪಿಗೆಗಾಗಿ, ನಾನು ನೋಡ ಬಯಸುವ ನಿನ್ನ ಬಂಗಾರದ ನಗುವಿಗಾಗಿ. ಕ್ಷಮೆ ಇರಲಿ ಗೆಳತಿ. ಈ ಕವಿತೆ ಬರೆದು ಈ ದಿನ ಮತ್ತೆ ನಿನಗೆ ಅಳಿಸಿದ್ದಕ್ಕಾಗಿ. ಇಂತಿ ನಿನ್ನ ಪ್ರೀತಿಯ ನಿನ್ನ